ಆಡಿಷನ್ ಹೆಸರಲ್ಲಿ, ಅವಕಾಶ ಕೊಡುವ ಹೆಸರಲ್ಲಿ ದುಡ್ಡು ಅಥವಾ ಇನ್ನೇನಾದರೂ ಕೇಳಿದರೆ ಅಂಥ ಆಡಿಷನ್ನಿಂದ ದೂರವಿರಿ. ಅವಕಾಶ ನಿಮ್ಮ ಪ್ರತಿಭೆಯ ಆಧಾರದ ಮೇಲೆ ಸಿಗುತ್ತದೆ. ಹಾಯ್, ನಮಸ್ತೆ. ಇವತ್ತು ಇನ್ನೊಂದು ಆಡಿಷನ್ ಪೋಸ್ಟರ್ನ ತಂದಿದ್ದೀನಿ. ಈ ಒಂದು ಆಡಿಷನ್ ಪೋಸ್ಟರ್ ನೀಟಾಗಿ ಜೆನ್ಯೂನ್ ಆಗಿದೆ ಇದೆ ಅಂತ ಅನಿಸುತ್ತೆ. ಓಕೆ, ಯಾರು ಆ ಯಾವುದೊಂದು ಆಡಿಷನ್ ಪೋಸ್ಟರ್ಗೂ ದುಡ್ಡು ಕೊಡೋಕೆ ಹೋಗ್ಬೇಡಿ. ಪೋಸ್ಟರ್ನ ಶುರು ಮಾಡೋಣ. ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇದೇ ಮೊದಲು ಸರಿ ನೋಡ್ತಾ ಇದ್ದರೆ ನಿಮಗೆ ಇನ್ನೂ ಮುಂದೆ ಹೆಚ್ಚು ಹೆಚ್ಚು ಇಂಟ್ರೆಸ್ಟಿಂಗ್ ಇರೋ ವೀಡಿಯೋ ನಿಮ್ಗೆ ಸಿಗಬೇಕು ಅಂದರೆ ಬೆಲ್ ಐಕನ್ನ ಪ್ರೆಸ್ ಮಾಡಿಕೊಂಡು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಶುರು ಮಾಡೋಣ. ಕಲಾವಿದರು ಬೇಕಾಗಿದ್ದಾರೆ. ಸುಪ್ರಸಿದ್ಧ ಬ್ಯಾನರ್ ಅಡಿಯಲ್ಲಿ ರೆಡಿಯಾಗುತ್ತಿರುವ ಕನ್ನಡ ಹೊಸ ಚಲನಚಿತ್ರಕ್ಕೆ ಕಲಾವಿದರ ಆಯ್ಕೆ ನಡೆಯುತ್ತಿದೆ ಅಂತ ಇವರು ಸ್ವಚ್ಛವಾಗಿ ಕನ್ನಡದಲ್ಲೇ ಇದೆ ಈ ಒಂದು ಪೋಸ್ಟರ್. ಒಂದು ಇಂಗ್ಲಿಷ್ ಪದಗಳಿಲ್ಲ ಅವರ ಒಂದು ಹೆಸರುಗಳು ಬಿಟ್ಟರೆ. ತುಂಬ ಚೆನ್ನಾಗಿದೆ ಪೋಸ್ಟರ್. ನಾನು ಲಾಸ್ಟಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ನೋಡಿದ ಮೇಲೆ ಲಾಸ್ಟಲ್ಲಿ ಹೋಗಿ ನೋಡ್ಕೊಳ್ಳಿ. ಎಲ್ಲೂ ಸ್ಕಿಪ್ ಮಾಡಿ ವಿಡಿಯೋ ನೋಡೋಕೆ ಹೋಗ್ಬೇಡಿ, ಅದು ಅರ್ಥ ಆಗಲ್ಲ. ಓಕೆ, ಏಜ್ ಯಾವುದೇ ಒಂದು ಪೋಸ್ಟರಲ್ಲಿ ಸಿಕ್ಕಾಗ ನಮಗೆ ಏಜ್ ನೋಡ್ಕೋಬೇಕು, ಲೊಕೇಶನ್ನು ಡೇಟ್ನ ನೋಡ್ಕೋಬೇಕು. ನೀಟಾಗಿ ಅವಸರ ಮಾಡೋಕೆ ಹೋಗ್ಬೇಡಿ. ಇಲ್ಲಿ ಎಡುವುದ್ರೆ ನಿಮ್ಮ ಒಂದು ಟೈಮು ದುಡ್ಡು ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಕೇರ್ಫುಲ್ಲಿ ನೀಟಾಗಿ ನನ್ನ ಒಂದು ವಿಡಿಯೋ ಯಾವುದೊಂದು ಆಡಿಷನ್ ಬರುತ್ತಲ್ಲ ಅದನ್ನು ಸ್ವಲ್ಪ ಕಿವಿ ಕೊಟ್ಟು ಕೇಳಿ. ಎಲ್ಲಿ ಲೊಕೇಶನ್ನು, ಎಲ್ಲಿ ಆಡಿಷನ್ ಡೇಟ್ಸ್ ಎಲ್ಲ ಹೇಳ್ತೀನಿ, ಎಲ್ಲಿ ಏಜ್ ಹೇಳ್ತೀನಲ್ಲ. ಓಕೆ, ಏಜ್ ಅಂತಿದೆ. ಯುವಕರು 11-20 ವಯಸ್ಸಿರೋ ಹುಡುಗರು ಬೇಕು, ಯುವಕರು ಬೇಕು. ಯುವತಿಯರು ಬೇಕು 10-19 ವರ್ಷ. ಕೇಳಿಸ್ತಿದ್ಯಾ? ಹುಡುಗರು 11-20, ಹುಡುಗಿಯರು ಯುವತಿಯರು 10-19 ವರ್ಷ. ಮಹಿಳೆಯರು ಬೇಕು 21-38 ವಯಸ್ಸು. ಓಕೆ, 21-38 ಇಯರ್ಸ್ ವುಮೆನ್. ಆ್ಯಂಡ್ ಮಕ್ಕಳು ಬೇಕು 5-11 ವರ್ಷ, 5-11. ಓಕೆ, ತುಂಬ ಎಲ್ಲರಿಗೂ ಈ ಒಂದು ಅವಕಾಶ ಸಿಗುತ್ತೆ ಅಂತ ಅನಿಸುತ್ತೆ. ನೋಡಿ, ದುಡ್ಡು ಬಿಟ್ಟು ಏನಾದರೂ ಕೇಳಿದ್ರೆ, ಕೇಳಲ್ಲ ಕೇಳಿದ್ರೆ ಇದರಿಂದ ಆಚೆ ಇದ್ಬಿಡಿ. ಓಕೆ, ಇದೇ ಒಂದು ಪೋಸ್ಟರ್ಗಂತಲ್ಲ, ಯಾರೇ ಫ್ಯೂಚರಲ್ಲಿ ನೀವು ದುಡ್ಡು ಕೇಳಿದ್ರು ಅಂತ ಮಾಡಿ ಪ್ರತಿಯೊಂದು ಆಡಿಷನ್ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದರಿಂದ ಬಚಾವಾಗಿ ಅಂತ ಹೇಳೋಕ್ಕೆ ಹೇಳ್ತಿರ್ತೀನಿ, ಸರಿನಾ? ಆ್ಯಂಡ್ ಹೊಸ ಕಲಾವಿದರಿಗೆ ಮೊದಲ ಆದ್ಯತೆ. ಹೊಸಬರಿಗೆ ಅಂದರೆ ಫ್ರೆಷರ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರಂತೆ ಸ್ನೇಹಿತರೆ. ಸೊ ಆ ಒಂದು ಉದ್ದೇಶದಿಂದ ಈ ಒಂದು ಪೋಸ್ಟರ್ನ ನಾನು ಹಾಕ್ತಾ ಇದ್ದೆ. ಯಾಕೆಂದರೆ ಲಾಕ್ಡೌನ್ ಅಲ್ಲ, ಎಲ್ಲಿ ಆಡಿಷನ್ ಎಲ್ಲಿ ಮಾಡ್ತಾರೆ ಇವರು ಅಂತ ಅನಿಸ್ತು ನನಗೆ. ಲಾಕ್ಡೌನ್ ಇದೆ, ಎಲ್ಲಿ ಆಡಿಷನ್ ಮಾಡ್ತಾರೆ? ಬಟ್ ಆಡಿಷನ್ ಡೇಟ್ ಹಾಕಿದ್ದಾರೆ ಇವರು 26-7-2021 ಅಂತ ಇದೆ. 26 ಜುಲೈ 26, ತುಂಬ ದಿನ ಇದೆ. ಸೊ ಲಾಕ್ಡೌನ್ ಅಲ್ಲಿಗಷ್ಟಿಗೆ ಮುಗಿಬೋದು ಅಂತ ಅನಿಸುತ್ತೆ. ಓಕೆ, ಡನ್. ನಿಮ್ಮ ಇತ್ತೀಚಿನ 4 ಭಾವಚಿತ್ರ ಕಳಿಸಿ ಅಂತ ಪೋಸ್ಟರಲ್ಲಿ ಮೆನ್ಷನ್ ಮಾಡಿದ್ದಾರೆ. 4 ಫೋಟೋಸ್ ಬೇಕಂತೆ. ಒಂದೇ ಥರದ 4 ಫೋಟೋಸ್ನ ಕಳಿಸ್ಬೇಡಿ, ಬೇರೆ ಬೇರೆ ಥರದ 4 ಫೋಟೋಸ್ನ ಕಳಿಸಿ. ನಾನು ಹೇಳಿದ್ದೀನಿ ಹೇಗೆ ಒಂದು ಫೋಟೋಸ್ನ ಕಳಿಸ್ಬೇಕು ಅಂತ. ಗೊತ್ತಿಲ್ಲ ಅಂದರೆ ಹೌ ಟು ಸೆಂಡ್ ಫೋಟೋ ಆ್ಯಂಡ್ ಪ್ರೊಫೈಲ್ ಅಂತ ಇದೆ. ವಿಹಾನ್ ಸೂರ್ಯ ಅಂತ ಹೊಡೆದು ಯೂಟ್ಯೂಬಲ್ಲಿ ಸರ್ಚ್ ಕೊಟ್ಟರೆ ನಿಮಗೆ ಫೋಟೋಸ್ನ ಯಾವ ಥರದ್ದು ಕಳಿಸ್ಬೇಕು ಅಂತ ಗೊತ್ತಿಲ್ಲ, ಆದರೂ ಹೋಗಿ ನೋಡ್ಕೊಂಡು ಕಳಿಸಿ. ಆ್ಯಂಡ್ ದಯವಿಟ್ಟು ಯಾರು ಕಾಲ್ ಮಾಡಬೇಡಿ ಅಂತ ಹೇಳಿದರೆ, ಅವರು ಸ್ಪೆಷಲ್ಲಾಗಿ ಮೆನ್ಷನ್ನ ಮಾಡಿದ್ದಾರೆ. ಕಾಲ್ ಯಾರು ಕಾಲ್ ಮಾಡೋಕೆ ಹೋಗ್ಬಾರ್ದಂತೆ. ಡೈರೆಕ್ಟರ್ JS ಸೂರ್ಯ, ಪ್ರೊಡ್ಯೂಸರ್ ಕಿರಣ್ ಕುಮಾರ್ ಸರ್ ಅಂತ ಇದೆ. ಕಿರಣ್ ಕುಮಾರ್ ಎಸ್ ಅಂತ ಇದೆ. ಆ್ಯಂಡ್ ನಂಬರ್ನ ತಗೊಳ್ಳಿ ಫೈನಲಾಗಿ, 6-3-6-1-4-3-7-5-1-4. ನಂಬರ್ ರಿಪೀಟ್ ಮಾಡಲ. ಇನ್ನೊಂದು, ನಾನು ಆಡಿಷನ್ ಪೋಸ್ಟರ್ ನೀವಂತರೂ ತಮ್ಮನಲ್ಲಿ ನೋಡಿರ್ತೀರಲ್ಲ, ಆ ಓಪನ್ ಮಾಡೋಕ್ಕೂ ಮುಂಚೆ ನಿಮ್ಮ ಹತ್ರ ನೋಟ್ಬುಕ್ಕು ಅಥವಾ ಪೆನ್ನನ್ನು ಇಟ್ಕೋ, ಪೆನ್ನು ಮತ್ತು ಇಲ್ಲಾಂದರೆ ಎಕ್ಸ್ಟ್ರಾ ಮೊಬೈಲ್ ತಂದರೆ ಇಟ್ಕೊಂಬಿಡಿ. ಯಾಕಂದರೆ ನನ್ನ ಮೊಬೈಲ್ ನಂಬರ್ ಪಕ್ಕ ಹೇಳ್ತೀನಲ್ವಾ, ಸೊ ನೋಟ್ ಮಾಡ್ಕೊಳಕ್ಕೆ ಬರುತ್ತೆ. ನಾನು ಸಡನ್ ಆಗಿ ತೊಗೊಂಡು ಹಂಗೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ನಂಬರ್ ಸೆಕೆಂಡ್ ರಿಪೀಟ್ ಮಾಡ್ತೀನಿ ನೋಡಿ, 6-3-6-1-4-3-7-5-1-4. ಓಕೆ, ನಿಮ್ಮ ಒಂದು 4 ಫೋಟೋಸ್ ಹೇಗಿರಬೇಕು ಅಂತ ಗೊತ್ತಲ್ಲ ನಿಮಗೆ. ಫೈನ್, ಓಕೆ. ಹಾಗಾದರೆ ಈ ಒಂದು ವೀಡಿಯೋಸ್ಗೆ ನಾನು ಜಸ್ಟ್ 100 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಸ್ನೇಹಿತರೆ. ಓಕೆ, ಫೈನ್. ಯಾವಾಗ ಫ್ರೀ ಟೈಮ್ ಸಿಕ್ಕಾಗ ನಿಮ್ಮ ಒಂದು ಏನು ಆ್ಯಕ್ಟಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆಯಲ್ಲ, ಬೇರೆ ಬೇರೆದು ನಿಮ್ಗೆ ಯಾವ ಒಂದು ರಸ ಅಂದರೆ ನವರಸಗಳಲ್ಲಿ ಯಾವ ಒಂದು ರಸ ಕಮ್ಮಿ ನಿಮ್ಗೆ ಬರಲ್ಲ ಅಲ್ಲ ಅಂದರೆ ಬೀಭತ್ಸ, ಅದು ಬೀಭತ್ಸ, ಅದ್ಭುತ ಆ್ಯಂಡ್ ಭಯಾನಕ, ಇವು ಯಾವುದು ಒಂದು ನಿಮಗೆ ಬೇರೆ ಯಾವುದು ಬರಲ್ಲ, ಬರೆದಿರೋದನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಎಲ್ಲಾದರೂ ಒಂದು ಕಡೆ ಆಡಿಷನಲ್ಲಿ ಇದು ಯೂಸ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಫೈನಲ್ ಈ ಒಂದು ಬಿಟ್ಟನ್ನ ಒಂದು ಏಕೋ ಇದನ್ನು ಹೇಳಬೇಕು ಅಂತ ಅನಿಸ್ತು.
ಡನ್. ಓಕೆ, ಹಾಗಾದ್ರೆ ಸಿಗುವ ಮತ್ತೆ ಒಂದು ಟಾಪಿಕ್ನ ಒಂದಿಗೆ ಆಡಿಷನ್ ಪೋಸ್ಟ್ ಒಂದಿಗೆ. ಓಕೆನಾ? ಲೈಕ್ ಕೊಡೋದನ್ನ ಮರಿಬೇಡಿ, ಕೆಳಗಡೆ ಲೈಕ್ ಬಟನ್ ಇದೆ. ಓಕೆನಾ? ಸಿಗುವ ಮತ್ತೆ ಹೊಸ ಒಂದು ಟಾಪಿಕ್.